ನೆನೆಬೇಕು ಕಾಂತ ಪಿತನಂತ ಗಣಪನ್ನು ಕಾಂತ ಪಿತನಂತ ಗಣಪನ್ನ ನೆನೆದರೆ ಬಂದಂತ ವಿಘ್ನ ಬಯಲಾಯ್ತೋ ಹಂತಿಯ ಹೊಡೆಯುತ್ತ ಯಾರನ್ನ ನೆನೆಬೇಕು ಕಾಂತ ಪಿತನಂತ ಗಣಪನ್ನು ಕಾಂತ ಪಿತನಂತ ಗಣಪನ್ನ ನೆನೆದರೆ ಬಂದಂತ ವಿಘ್ನ ಬಯಲಾಯ್ತೋ ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು ಬಂಗಾರದ ಸೆಡ್ಡೆ ಬಲಗೈಯೋ ಬಂಗಾರದ ಸೆಡ್ಡೆ ಬಲಗೈಯ ಹಿಡಕೊಂಡು ವನ್ನ ಬಿತ್ತನೋ ಒಳಿಸಾಲು ಬೆಳ್ಳನ ಎರಡೆತ್ತು ಬೆಳ್ಳಿಯ ಬರಕೋಲು ಬಂಗಾರದ ಸೆಡ್ಡೆ ಬಲಗೈಯೋ ಬಂಗಾರದ ಸೆಡ್ಡೆ ಬಲಗೈಯ ಹಿಡಕೊಂಡು ವನ್ನ ಬಿತ್ತನೋ ಒಳಿಸಾಲು ಎಂಟೆಸರಿನ ಜೋಳ ಸ್ವಂತಕ್ಕ ಉಡಿ ಕಟ್ಟಿ ಬಂಟ ಬಿತ್ಯಾನೋ ಬಿಳಿ ಜೋಳು ಬಂಟ ಬಿತ್ತನೋ ಬಿಳಿ ಜೋಳ ನನ್ನ ತಮ್ಮ ದಂಟು ಬೆಳೆದೈತೋ ಎಂಟು ಮಾಳು ಎಂಟು ಸೇರಿನ ಜೋಳ ಸ್ವಂಟಕ್ಕ ಉಡಿ ಕಟ್ಟಿ ಬಂಟ ಬಿತ್ಯಾನೋ ಬಿಳಿ ಜೋಳು ಬಂಟ ಬಿತ್ತನೋ ಬಿಳಿ ಜೋಳ ನನ್ನ ತಮ್ಮ ದಂಟು ಬೆಳೆದೈತೋ ಎಂಟು ಮಾಳು ಕೊಂಬ ಕೊಳಗುಡಿಸಣ್ಣ ಕುಡುಗೋಲ ಇಡಿ ಸಣ್ಣ ಜೋಳ ಕೊಯ್ಯಾಕಿ ನಡೆಸಣ್ಣ ಜೋಳ ಕೊಯ್ಯಾಗೆ ನಡಸಣ್ಣ ನಂಬಸವ ಹೆಗಲ ಮ್ಯಾಗಿನ ನಗಸಣ್ಣ ಕೊಂಬಾಳ ಕೊಡಿಸಣ್ಣ ಕುಡುಗೋಲ ಇಡಿ ಸಣ್ಣ ಜೋಳ ಕೊಯ್ಯಾಕೆ ನಡೆಸಣ್ಣ ಜೋಳ ಕೊಯ್ಯಾಗೆ ನಡಸಣ್ಣ ನಂಬಸವ ಹೆಗಲ ಮ್ಯಾಗಿನ ನಗಸಣ್ಣ ಕೊಂಬ ಕೊಳಗದ ನಡುವೆ ಜೋತಾಡೋ ಬಾಸಿಂಗ ಮಾತಾಡೋ ಗಂಟೆ ಕೊರಳಾಗೋ ಮಾತಾಡುವ ಗಂಟೆ
ಬೆಳತಾನ ಅಂತೆ ತಿರುಗ್ಯಾನೋ ಕೊಂಬೋ ಕೊಳಗದ ನಡುವೆ ಜೋತಾಡೋ ಬಾಸಿಂಗ ಮಾತಾಡೋ ಗಂಟೆ ಕೊರಳಾಗೋ ಮಾತಾಡುವ ಗಂಟೆ ಕೊರಳಾಗ ಕಟ್ಟಿಕೊಂಡು ಬೆಳತಾನ ಅಂತೆ ತಿರುಗ್ಯಾನೋ ಮೂರು ಸಾವಿರ ಗಂಟೆ 6,000 ಜಂಗು ದೂರ ಕೇಳ್ಯಾವೋ ದುರಗಕ್ಕ ದೂರ ಕೇಳ್ಯಾವೋ ದುರ್ಗಕ್ಕ ನಂಬಸವ ಧೂಳ ಎಬಿಸಾವೋ ಗಗನಕ್ಕ 6,000 ಗಂಟೆ 6,000 ಜಂಗು ದೂರ ಕೇಳ್ಯಾವೋ ದುರ್ಗಕ್ಕ ದೂರ ಕೇಳ್ಯಾವೋ ದುರ್ಗಕ್ಕ ನಂಬಸವ ಧೂಳ ಎಬಿಸಾನೋ ಗಗನಕ್ಕ ಜೋಳದ ಹಂತಿಯ ಕಟ್ಟೆ ನಾಳೆಗೆ ತಿಂಗಳಾತು ಆನೆ ತುಳಿದಾರೋ ನುರತಿಲ್ಲ ಆನೆ ತುಳಿದಾರೋ ನುರತಿಲ್ಲೋ ನಂಬಸವ ಪಾದ ಇಟ್ಟಲ್ಲೇ ಉಳದಿಲ್ಲೋ ಜೋಳದ ಹಂತಿಯ ಕಟ್ಟೆ ನಾಳೆಗೆ ತಿಂಗಳಾತು ಆನೆ ತುಳಿದಾರೋ ನುರತಿಲ್ಲ ಆನೆ ತುಳಿದಾರೋ ನುರತಿಲ್ಲೋ ನಂಬಸವ ಪಾದ ಇಟ್ಟಲ್ಲೇ ಉಳದಿಲ್ಲೋ ಆಯತ್ತೋ ಈಯತ್ತೋ ಆಯತ್ತೋ ಈಯತ್ತೋ ಸರಿಸ ಕಾಲಿನ ಎತ್ತೋ ಸರಕಾರದೆತ್ತೋ ಕಡೆ ಸುತ್ತೋ ಸರಕಾರದೆತ್ತೋ ಕಡೆ ಸುತ್ತು ತಿರುಗಿದರ ಕಣಗಣದ ರಾಶಿ ಉಲುಸಾಯ್ತು ಆಯತ್ತೋ ಏತ್ತೋ ಬೀಸೋ ಕಾಲಿನ ಎತ್ತೋ ಸರಕಾರದೆತ್ತೋ ಕಡೆ ಸುತ್ತೋ ಸರಕಾರದೆತ್ತೋ ಕಡೆ ಸುತ್ತು ತಿರುಗಿದರ ಕಡೆಗಣದ ರಾಶಿ ಉಲುಸಾಯ್ತು ಸಣ್ಣ ಕಣ್ಣಿನ ಸೇರೆ ರಾಸಿಗೆ ತಂದೇನೆ ಕೂಸಿನ ತಾಯಿ ಉಡುಬಾರು ಕೂಸಿನ ತಾಯಿ ಉಡುಬಾರು ದ್ಯಾಮವ್ವ ರಾಶಿಗೆ ಹರಕೆ ಕೊಡುಬಾರೋ
ಜಲ್ದಿ ಎದ್ದು ಬಂದೀನಿ. ನಾ ರಕ್ತ ಪಕ್ಷಿ ನೋಡ್ಬೇಕಂತ ಮಾತಾಡೀನಿ, ಒಂದೊಂದು ಕಾಣವಲ್ಲ ಇವತ್ತು. ಅಜ್ಜ ಅರ್ಧಾಗಿಂದ ನನಗೆ ಇದನ್ನ ತೊಂಬ ಅಂತ ಹೇಳಿದ್ದ. ಅಲ್ಲೇ ಏನ್ ಬಾಮ ಇವತ್ತು ಮುಂಜಾನಿಂದ ಇಲ್ಲೇ ನಿಂತ್ಕೊಂಡ್ಬಿಟ್ಟಿಯಲ್ಲ. ಇವತ್ತು ಏನು ಗೊತ್ತಾಗೋದಲ್ಲ, ಇವತ್ತು ಇಲ್ಲೇ ನಿಂತ್ಕೊಂಡ್ಬಿಟ್ಟಿಯಲ್ಲ. ಒಂದು ನಶಿನಾಗ ಎದ್ದು ಜಳಕ ಮಾಡಿ ಮುಂಜಾನೆ ನಸುಗ್ಲೆ ಬಂದು ಆ ಗಿಡ ಕುಂತಿತ್ತು. ಆ ರಕ್ತ ಪಕ್ಷಿ ಅಂತ ಹೇಳಿ ನೋಡಕ್ ಹೋಗಿದ್ದೆ, ಅದು ಒಟ್ಟ ಕಾಣವಲ್ಲ ನೋಡಪ್ಪ ಮುರಿಯ. ಅಲ್ಲ ಮಾಮ, ಇಲ್ಲಿ ಕುಂತತ್ತಲ್ಲ ಅದಾನ ಮಾಮ, ಅಲ್ಲಿ ಐತಲ್ಲ ಅಲ್ಲಿ ಅದಾನ ಮಾಮ. ಅದು ಕಾಗೆಪ್ಪ ಅದು. ಏ ಮಾಮ, ನಾನು ಲಾಭ ಮಾಡ್ಕೊಳಕ್ಕೋಸ್ಕರ ನೀನು ಯಾರಿಗೆ ಕಾಣಬಾರ್ದಂತಂದು ಕಾಗೆನ ಕುಂತೇನ ಮಾಮ. ಅದು ರತ್ನ ಪಕ್ಷಿ ಹೌದಲ್ಲ, ಕರೆವಳ್ಳಿ ನೀನು. ಅದು ರಕ್ತ ಪಕ್ಷಿ ಅಲ್ಲಪ್ಪ, ನಿಮ್ಗೆ ಏನ್ ಗೊತ್ತಾಯ್ತ? ನನ್ನ ಕಣ್ಣು ನೋಡಿದ್ರ ಮಬ್ಬು ಕಾಣಕತ್ತವು, ಅದು ರಕ್ತ ಪಕ್ಷಿ ಅಲ್ಲ, ಅದು ಕಾಗೆ. ಅದು ನೀನೆಲ್ಲ ಬಂದಿದ್ದು ಕಣ್ ತಗ ನೋಡ್ ಬಂದಿತ್ತು. ಆಯ್ತು ಬಿಡು ಮಾಮ, ನನಗೆ ಏನ್ ಗೊತ್ತು, ನಾನು ಸೀಟಾಗ ಬ್ಯಾದ ಹುಡುಗ, ಅದಕ್ಕೆ ನಾನು ರತ್ನ ಪಕ್ಷಿನ ತೋರ್ಸಂದ್ರೆ ನೀ ಹೆಂಗ್ ಮಾಡ್ತೀವ ಮಾಮ? ಬಿಡ ಸುಳ್ಳು ಹೇಳ್ತೀನಿ ನೋಡಿ. ತಡಿ ಮಾಮ, ದೊಡ್ಡ ಮಾಮ ಬಂದ ಆತನ ಕೇಳ್ತೀನಿ, ನಾನು ಕೇಳ್ತಾನೆ. ನಾನು ಹುಡುಗರಿಗೆ ಏನಾರು ಹೇಳೋದ್ರಲ್ಲಿ ಬಡ ಬಂದು ಮುಗಿಸ್ಬೇಕನ್ನೋದು ಗೊತ್ತಾಗಲ್ಲ. ಅಲ್ಲೇ ಹೇಳಿದ್ರು ನಿನಗೇನು ಹೇಳುತ್ತೆ, ಜಲ್ದಿ ಮಾನ್ ತೊಳಿಲ್ ತಂಬರಪ್ಪ, ಬೇನ್ ತೊಳಿಲ್ ತಂಬರಪ್ಪ, ಮಠ ಶೃಂಗಾರ ಮಾಡ್ಬೇಕೈತೆ ಅಂತ ಕಳ್ಸಿರ್ತಾರೆ. ಅಲ್ಲ ಮಾಮ, ಇಲ್ಲ ಹಾಟ್ ಹೊಡ್ಕಂತ ನಿಂತ್ಬಿಟ್ಟಿಯಲ್ಲ ಹೋಮ್ರೆ. ಅಲ್ಲ ಮಾಮ, ನಾ ತೊಗೊಂಬರಕ್ ಕುಂತಿದ್ದೆ, ಇಲ್ಲದಾನಲ್ಲ ರತ್ನ ಪಕ್ಷಿ ತೋರಿಸ್ತೀನಿ ಬಾ, ಅದನ್ನ ತೋರಿಸ್ತೀನಿ ಬಾ ಅಂತೇಳಿ ಕಾಗಿ ತೋರಿಸಿ ನೋಡೋ ಮಾಮ. ಆಮೇಲೆ ಒಳ್ಳೆ ರತ್ನ ಪಕ್ಷಿ ತೋರಿಸಿದ ನನಗ. ಕಾಗಿ ತೋರಿಸಿದ್ನಾ? ಹ್ಞೂ ಮಾಮ. ರತ್ನ ಪಕ್ಷಿ ನನಗೆ ಗೊತ್ತಿಲ್ಲ, ನೋಡೋಣ ಎಲ್ಲೈತದೆ. ಇಲ್ಲ ಐತ್ ನೋಡು, ಇಲ್ಲ ಐತಿ, ಇದೈತಿಲ್ಲ ಮ್ಯಾಗ ಕೆಂಪಂದೈತಿಲ್ಲ, ಅದೈತಿಲ್ಲ ಅದ ನೋಡು. ರತ್ನ ಪಕ್ಷಿಗೆ ಯಾವಾಗಲೂ ದುಬ್ಬದ ಮೇಲೆ ಕೆಂಪು ರೆಕ್ಕೆ ಇರ್ತಮ್ಮ. ಹೌದಾ ಮಾಮ? ನನಗೇನ್ ಗೊತ್ತ ಮಾಮ, ನಾನು ಸೀಟಾಗಿ ಬೆಳೆದ ಹುಡುಗ ಮಾಮ. ನಾನು ಇವತ್ತು ಯುಗಾದಿ ಹಬ್ಬಲ್ಲ, ಅದಕ್ಕೆ ಹೊಸ ಬಟ್ಟೆ ಹಾಕ್ಯಂದು ಇದು ಹಾಕ್ಯಂದು ಈಗ ಹಬ್ಬಕ್ಕೆ ಬಂದಿ ನೋಡು ಮಾಮ. ನಾನು ಅದಕ್ಕೆ ಮಾಮ ಇವನ್ನ ತೊಗೊಂಡು ಹೋಗ್ತಾರೆ. ಈಗ ಮಾನ್ ತುಳಲು ಅಜ್ಜರು ತೊಂಬ ಅಂತ ಹೇಳ್ಯಾರ. ಈ ಮಾನ್ ತುಳಲು ಅದನ್ನ ಎದಕ್ಕೆ ತೊಂಬ ಅಂತ ಹೇಳ್ಯಾರ ಅಜ್ಜರು? ಮಾನ್ ತೊಳಲು ಬೇನ್ ತೊಳಲು ಎದಕ್ಕೆ ತೊಗೊಂಬಂದ್ರಪ್ಪ ಅಂದ್ರೆ, ಆ ಮಾನ್ ತೊಳಲು ತೋರಣಗಳನ್ನು ಪಾಡ್ಯ ದಿವಸ ಬಾಕಲಿ ಕಟ್ಟಿ ಅಲಂಕಾರ ಮಾಡಿ ಎಲ್ಲ ಹರ್ಷದಿಂದ ಈ ವರ್ಷವನ್ನು ಪೂರ್ತಿ ಕಳಿಬೇಕಂತೇಳಿ ಕಟ್ಟಕ್ಕೆ ತುಂಬ ಈ ಮಾಮ ಗೊತ್ತಿದ್ರು ನೋಡು ಮಾಮ. ಈ ವರ್ಷ ನನಗೆಲ್ಲ ಹಿಂದೂ ಸಂಪ್ರದಾಯವನ್ನೆಲ್ಲ ನಾನು ಮುಂದುವರ್ಸಿದ್ದಕ್ಕಿನ ಮಾಮ. ಈಗ ನಾನು ಇನ್ಮ್ಯಾಕಿದ್ದ ಮಾಮ ಹೋಗಿ ಮಟ್ಟಕ್ಕೆ ಹೋಗಿ ನಾ ಬರ್ತೀನಿ. ಅಕ್ಕ ಬಂದ್ ನೋಡಿ ಇಲ್ಲಿ ಈಗ ಹೋಗಂತ ತಡೀತಮ್ಮ ಅಂತಾರೆ. ಹೋಗಂತ ನೀವು ಹಿಂದೂ ಧರ್ಮದಲ್ಲಿ ಒಟ್ಟು ಹಿಂದೂ ಪರಿಸ್ಥಿತಿ ಏನ್ರಿ ಮೂವಾರ್ ಕುಂತ್ಕೊಂಡ್ ಏನ್ ಮಾಡಕತ್ತೀರಿ? ನೋಡ್ರಿ ಅಲ್ಲೆಲ್ಲ ಪೂಜಾಕ್ಕೆಲ್ಲ ರೆಡಿ ಮಾಡತ್ತೆ, ಯುಗಾದಿ ಹಬ್ಬಕ್ಕ ಬೇವ್ ಮಾಡೈತಿ. ಇಲ್ಲಕ್ಕ ನಾನು ಹೊಂಟಿದ್ದೆ, ಈ ಮಾಮದಲ್ಲಿ ಸಣ್ಣ ಮಾಮ ರತ್ನ ಪಕ್ಷಿ ನೋಡಂಬ ಅಂತಂದು ಹೇಳಿ ಕರ್ಕೊಂಡ್ ನಿಂತ ನೋಡು. ನಾನು ಆಗಲೇ ಹೊಡ್ತಿದ್ದೆ ನಾನು ಮಟ್ಟಕ್ಕೆ. ನಾನು ರತ್ನ ಪಕ್ಷಿ ತೋರಿಸಿದ್ರ? ಹ್ಞೂ ತೋರಿಸಿನಮ್ಮ. ನೀನು ನೋಡುವ ನೋಡು, ರತ್ನ ಪಕ್ಷಿ ಎಲ್ಲ ಐತಲ್ಲ ಅದನ್ನ ನಾನು ನೋಡಿದ್ ನೋಡಿ ನೀನು ಬಾಳ ಪುಣ್ಯ ಅಂತ ಅದು ನೋಡಕ್ಕೆ ನಿನಗೆ ಬಾಳ ಪುಣ್ಯ ಬಂತ ನೋಡ್. ನಾವ್ ನೋಡಿದ್ರ ಪುಣ್ಯ ಬರ್ತಂತ್ರಿ. ನಾನು ರತ್ನ ಪಕ್ಷಿ ನೋಡಿದೆ. ಆಯ್ತು ಮನೆಗೆ ಹೋಗಂಬರಿ, ಅಲ್ಲಿ ಕೆಲಸ ಐತಿ. ಹಿಂದೂ ಧರ್ಮದಲ್ಲಿ ಒಟ್ಟು ಹಿಂದೂ ಸಂಸ್ಕೃತಿನ ಗೊತ್ತಿಲ್ಲ. ಓದಿ ಎಲ್ಲೆಲ್ಲ ಓದಿ ಏನೇನ ಮಾಡಿ ನೀವು ಹಿರಿಯರದಿರಿ. ಇಲ್ಲ ಮಾಮ, ನನಗೇನ್ ಗೊತ್ತು, ನಾನು ಸೀಟೆ ಬೆಳೆದ ಹುಡುಗ. ನಾನು ಇಲ್ಲೇ ಆಸ್ತಿಯಾಗಿದ್ದು. ನಾನು ನನಗೇನ್ ಗೊತ್ತು, ಈಗ ತಿಳಿಸಿದೆಲ್ಲ ನನಗೆಲ್ಲ ಈ ಮನವರಿಕೆ ಆತ್ಮ. ಆದ್ರೂ ಕಲ್ಕರಪ್ಪ ಎಲ್ಲೇ ಇರಲಿ ಹಿಂದೂ ಧರ್ಮದ ಬಗ್ಗೆ ಎಲ್ಲ ತಿಳಿದಿರ್ಬೇಕು. ಆಯ್ತು ಮಾಮ, ಇನ್ಮ್ಯಾಕಿದ್ದ ನನ್ನ ನಡ್ಸೋಣ. ಇನ್ನ ಈ ಪಾಡ್ಯ ದಿವಸ ಬೇವು ಬೆಲ್ಲ ಅನ್ಸ್ತಾರೇನಪ್ಪ? ಬೇವು ಬೆಲ್ಲ ಎದಕ್ಕೆ ಅನ್ಸ್ತಾರ ನನಗೆ ಗೊತ್ತಿಲ್ಲ. ಬೇವು ಬೆಲ್ಲ ಹಂಚ್ಬೇಕಾದ್ರ ನಮ್ಮ ಜೀವನದಲ್ಲಿ ಕಷ್ಟ ಸುಖಗಳನ್ನು ಎಲ್ಲವನ್ನು ಒಂದೇ ಸಮನೆ ಅನುಸರಿಸಿಕೊಂಡು ಮುಂದೆ ಜೀವನ ಸಾಗಿಸ್ಬೇಕಂತೇಳಿ ಈ ಬೇವು ಬೆಲ್ಲ ಪದ್ಧತಿಯನ್ನು ಮಾಡ್ರೆ. ಅದಕ್ಕೆ ಮಾಡ್ಯಾರ ನಮಗೂ ತಿಳುವಳಿಕೆ ಬಂತ್ರಿ. ಮತ್ತೆ ನಾನು ಈಗ ಹೋಗಿ ನಾ ಮಟ್ಟಕ್ಕೆ ಕೊಟ್ಬೇಕು ನಾಮಮ್ಮ. ಈಗ ನಾನು ಕೊಟ್ಟು ಬಂತ ಎಲ್ಲ ತಿಳ್ಕ ಇಲ್ಲಿ ಆಗ ಓಡ್ತೀನಿ ಅಂತೇಳಿ ಹಿಂಗಾಗಿ ನೀವು ಇಲ್ಲಿವರೆಗೆ ಬೆಳೆದು ಬಿಡ್ರಿ. ಮಡ್ದಾಗ ಇವತ್ತು ಪಂಚಾಂಗ ಓದ್ತಾರ. ಎದಕ್ಕೆ ಓದ್ತಾರಪ್ಪ? ಹೊಸ ವರ್ಷ ಹೊಸ ಋತುಗಳು ಚೇಂಜ್ ಆಗ್ತವೆ, ಮಾಸಗಳು ಚೇಂಜ್ ಆಗ್ತವೆ. ಬ್ಯಾಸಿಗೆ ಕಾಲಕ್ಕೆ ಈ ಹಬ್ಬ ಬರ್ತದ. ಆಮೇಲೆ ರೈತನಿಗೆ ಹೊಲ ಪೂಜೆ ಮಾಡಕ್ಕೆ ಮೊದಲು ಮಾಡಕ್ಕೆ ಹೇಳ್ತಾರ, ಮಳೆ ಬೆಳೆ ಹೇಳ್ತಾರ. ಅದನ್ನೆಲ್ಲ ತಿಳ್ಕೊಂಡು ಎಲ್ಲ ಅನುಸರಿಸಿ ನೀವು ನಿಮ್ಮ ಹುಟ್ಟುವ ಮಕ್ಕಳಿಗೆ ಇದನ್ನೆಲ್ಲ ಕಲಿಸಿಕೊಡ್ಬೇಕಪ್ಪ. ಆಯ್ತು ಮಾಮ, ನನಗೆ ಗೊತ್ತಾಗ್ತಿ. ನಾ ಈಗ ಹೊಲ್ದಾಗ ಬರ್ತೀನಿ ನೋಡು ಮಾಮ. ಈ ಮಟ್ಟಕ್ಕೆ ಕೊಟ್ಟು ಜಲ್ದಿ ಬರ್ರಿ, ಅಲ್ಲೇ ನಿಂದ್ರಬೇಡ್ರಿ. ಜಲ್ದಿ ಪೂಜೆ ಮಾಡ್ಕೊಂಬಂದು ಬೇನಾಗ ಎಲ್ಲರೂ ಊರ ಎಲ್ಲ ಮಂದಿ ಕರ್ಕೊಂಡು ಮಠಕ್ಕೆ ಹೋಗೋಣ. ಬಂದೇ ತನ್ನ ರೈತನಿಗೆ ಹರ್ಷ ಹಬ್ಬವು ಬಂದೇ ತನ್ನ ರೈತನಿಗೆ ಹರ್ಷ ತನ್ನ ಯುಗಾದಿ ಹಬ್ಬವು ಬಂದೇ ತನ್ನ
ಅಮಾವಾಸ್ಯೆ ಮರುದಿನ ಪಾಡ್ಯ ನೋಡಣ್ಣ ಅಮಾವಾಸ್ಯೆ ಮರುದಿನ ಪಾಡ್ಯವು ನೋಡಣ್ಣ ಅಮಾವಾಸ್ಯೆ ಮರುದಿನ ಪಾಡ್ಯ ನೋಡಣ್ಣ ಅಮಾವಾಸ್ಯೆ ಮರುದಿನ ಪಾಡ್ಯವು ನೋಡಣ್ಣ ಉದಯಕ್ಕೆ ಹೊಲದಾಗ ಇರುತ್ತಾನ ರೈತಣ್ಣ ಉದಯಕ್ಕ ಹೊಲದಾಗ ಇರುತ್ತಾನ ರೈತಣ್ಣ ಉದಯಕ್ಕ ಹೊಲದಾಗ ಇರುತ್ತಾನ ರೈತಣ್ಣ ಉದಯಕ್ಕ ಹೊಲದಾಗ ಇರುತ್ತಾನ ರೈತಣ್ಣ ಒಂಟಿಯ ಓಡೆ ಪೂಜೆಯ ಮಾಡಿ ಒಂಟಿಯ ಓಡೆ ಪೂಜೆಯ ಮಾಡಿ ಕೊಂಡಿಯ ಓಡೆ ಪೂಜೆಯ ಮಾಡಿ ಒಂಟಿಯ ಓಡೆ ಪೂಜೆಯ ಮಾಡಿ ಪೂಜೆಯ ಮಾಡಿ ಹರಿಗಾನ ಹೊಲವನ್ನ ಪೂಜೆಯ ಮಾಡಿ ಹರಿಗಾನ ಹೊಲವನ್ನ ಪೂಜೆಯ ಮಾಡಿ ಹರಿಗಾನ ಹೊಲವನ್ನ ಪೂಜೆಯ ಮಾಡಿ ಹರಿಗಾನ ಹೊಲವನ್ನ ಯುಗಾದಿ ಹಬ್ಬವು ಬಂದೇ ತನ್ನ ಯುಗಾದಿ ಹಬ್ಬವು ಬಂದೇ ತನ್ನ ಹೊಲಹದವ ಮಾಡ್ಕೊಂಡು ಕುಂತಾನೋ ರೈತಣ್ಣ ಹೊಲಹದವ ಮಾಡ್ಕೊಂಡು ಕುಂತಾನೋ ರೈತಣ್ಣ ಹೊಲಹದವ ಮಾಡ್ಕೊಂಡು ಕುಂತಾನೋ ರೈತಣ್ಣ ಹೊಲಹದವ ಮಾಡ್ಕೊಂಡು ಕುಂತಾನೋ ರೈತಣ್ಣ ಮ್ಯಾಗಳ ಶಿವ ನೋಡಿ ಬಿಟ್ಟಾನೋ ಕಣ್ಣ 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 ಕರುಣೆಯ ತೋರೆ ಸುರಿಸಾನೋ ಮಳೆಯನ್ನ ಕರುಣೆಯ ತೋರೆ ಸುರಿಸಾನೋ ಮಳೆಯನ್ನ ಕರುಣೆಯ ತೋರೆ ಸುರಿಸಾನೋ ಮಳೆಯನ್ನ ಕರುಣೆಯ ತೋರೆ ಸುರಿಸಾನೋ ಮಳೆಯನ್ನ ಮಳೆ ನೋಡಿ ರೈತನಿಗೆ ಖುಷಿಯಾಯಿತಣ್ಣ ಮಳೆ ನೋಡಿ ರೈತನಿಗೆ ಖುಷಿಯಾಯಿತಣ್ಣ ಮಳೆ ನೋಡಿ ರೈತನಿಗೆ ಖುಷಿಯಾಯಿತಣ್ಣ ಮಳೆ ನೋಡಿ ರೈತನಿಗೆ ಖುಷಿಯಾಯಿತಣ್ಣ ಯುಗಾದಿ ಹಬ್ಬವು ಬಂದೇ ತಣ್ಣ ಯುಗಾದಿ ಹಬ್ಬವು ಬಂದೇ ತಣ್ಣ ಎತ್ತುಗಳ ಹೊಡಕೊಂಡು ಹೋಗ್ಯಾನೋ ರೈತಣ್ಣ ಎತ್ತುಗಳ ಹೊಡಕೊಂಡು ಹೋಗ್ಯಾನೋ ರೈತಣ್ಣ ಎತ್ತುಗಳ ಹೊಡಕೊಂಡು ಹೋಗ್ಯಾನೋ ರೈತಣ್ಣ ಎತ್ತುಗಳ ಹೊಡಕೊಂಡು ಹೋಗ್ಯಾನೋ ರೈತಣ್ಣ ಊರಿಗೆ ಓಡೆ ಪೂಜೆಯ ಮಾಡಿ
ಇವತ್ತು ನಮ್ಮ ನಾಡಿನ ಯುಗಾದಿ ಪಾಡ್ಯ ನಮ್ಗೆ ಇವತ್ತು ರೈತರಿಗೆ ಎಲ್ಲರಿಗೂ ಒಂದು ಸಂತಸ, ಒಂದು ಹುರುಪಿನ ಹಬ್ಬ ಈ ಯುಗಾದಿ. ಆ ಪ್ರಯುಕ್ತ ಯಾಕಂದ್ರೆ ನಮಗೆ ಹುರುಪಿನ ಹಬ್ಬ ಅಂದ್ರೆ ಇವತ್ತು ಇವು ರೈತರ ಬಾಳಿಗೆ ಯಾಕೆ ಒಳ್ಳೆಯ ಒಂದು ಹೊಸ ವರ್ಷದ ಹಬ್ಬ. ಯಾಕಂದ್ರೆ ನಾವು ಇವತ್ತು ಮುಂಗಾರಿಯ ಒಂದು ಪೈರು ಬೆಳಿಬೇಕಾದ್ರೆ ಇವತ್ತು ಮುಂಗಾರಿಯ ಮಳೆ ಪ್ರಾರಂಭದ ದಿನ ಇವತ್ತು. ಆದ ಕಾರಣ ನಮ್ಮ ಈ ಒಂದು ಮುಂದಿನ ದಿನಗಳು ನಮ್ಮ ಜೀವನಕ್ಕೆ ಸಿಹಿ ತರಲಿ ಅನ್ನೋ ಸಲುವಾಗಿ ಬೇವು ಬೆಲ್ಲ ಮಾಡಿ ಎಲ್ಲರೂ ಮನೆಯಾಗ ಸಿಹಿ ಮಾಡಿ ಹಂಚ್ತಾ ಇದ್ದಾರೆ. ಅದಕ್ಕೆ ನಾವು ಎಲ್ಲರಿಗೂ ಇವತ್ತು ಹೊಲ್ದಾಗ ಬಂದು ಕುಡಿವಿ. ಇಲ್ಲಿ ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಮನೆ ಮಕ್ಕಳ ಬಸಮ್ಮ, ಲಲಿತಮ್ಮ ಎಲ್ಲರೂ ಬಂದು ಕುಡ್ಯಾರ. ಎಲ್ಲರೂ ಕೂಡಿ ಇವತ್ತು ಪೂಜೆ ಮಾಡಿರಿ. ಸಂತೋಷ, ನಮಗೆಲ್ಲ ಹರ್ಷ ತಂದಿದೆ ಇವತ್ತು ಯುಗಾದಿ ಹಬ್ಬ. ಎಲ್ಲರ ಒಂದು ಈ ಹಬ್ಬದ ಸಿಹಿ ನೆನಪಿಗಾಗಿ ಇವತ್ತು ಎಲ್ಲರೂ ನಾವು ಸಂತೋಷ ಸಿಹಿಯಾಗಿ ಬಾಳ ಅನ್ನೋ ಸಲುವಾಗಿ ಎಲ್ಲರಿಗೂ ನಾವು ಬೇವನ್ನು ಹಂಚ್ತಾ ಇದ್ವಿ. ಎಲ್ಲರೂ ಬೇವು ಬೆಲ್ಲವಾಗಿರೋಣ. ಜಾತಿ ಭೇದ ಏನೇ ಬಂದ್ರು ಎಲ್ಲರೂ ಕೂಡಿ ನಾವು ಒಂದೇ ಭಾವನೆ ಒಂದೇ ಎಂದು ಬಾಳೋಣ. ಹಬ್ಬ